ಸುಹಾಸಿನಿ ಸವಿರುಚಿ. ನಾನು ಇವತ್ತು ಕ್ಯಾರೆಟ್ ನೀರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕ್ಯಾರೆಟ್ ನೀರನ್ನ ಹೇಗೆ ಮಾಡ್ತಿದ್ದೀನಿ ಅಂತಂದರೆ, ಇದು ಗಂಟ್ಲು ಕೆರೆತ ಮತ್ತು ಕೆಮ್ಮು ಯಾರಿಗೆ ಜಾಸ್ತಿ ಇರುತ್ತೋ ಅವ್ರಿಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಫಸ್ಟ್ ಒಂದು ಕ್ಯಾರೆಟ್ನ ಈ ಥರ ತಗೊಂಡಿದ್ದೀನಿ. ಒಂದು ಕ್ಯಾರೆಟ್ನ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ 2 ಕಪ್ ನೀರು ಹಾಕ್ತಾ ಇದ್ದೀನಿ. ಈಗ ಇದನ್ನ ಒಂದು 10 ನಿಮಿಷ ಬಾಯ್ಲ್ ಮಾಡ್ತಾ ಇದ್ದೀನಿ. ಇದು ಈಗ ಬಾಯ್ಲ್ ಆಗಿದೆ. ಇದನ್ನ ನಾನು ಒಂದು ಕಪ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದನ್ನ ನೀವು ಪ್ರತಿ 2 ಗಂಟೆಗೊಮ್ಮೆ ಒಂದು ಅರ್ಧ ಕಪ್ನಷ್ಟು ನೀರು ಕುಡಿತಾ ಇರಬೇಕು. ನಿಮ್ಮ ಗಂಟಲು ನೋವು ಮತ್ತು ಕೆಮ್ಮು ಬೇಗನೆ ವಾಸಿಯಾಗುತ್ತೆ. ಥ್ಯಾಂಕ್ ಯು.